ಕಾಪುರಂ ಎಂಎಲ್ಎ ಅಭ್ಯರ್ಥಿ ಪವನ್ ಕಲ್ಯಾಣ್ ಸಂಭ್ರಮ. ಶಿಡ್ಲಘಟ್ಟ ಸುದ್ದಿ. ಕರ್ನಾಟಕದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ವತಿಯಿಂದ ಆಂಧ್ರಪ್ರದೇಶದ ಪಿಠಾಪುರಂ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆಯಾಗಿರುವ ಪವನ್ ಕಲ್ಯಾಣ್ ರವರ ಗೆಲುವಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಗೊರಮಡುಗು ಗ್ರಾಮದಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಅಭಿಮಾನಿಗಳಾದ ಸರ್ದಾರ್ ಲೋಕೇಶ್, ನರಸಿಂಹಮೂರ್ತಿ, ಚೇತನ್, ಶಿವರಾಜ್, ಪ್ರದೀಪ್, ಗಂಗರಾಜು, ಗಜೇಂದ್ರ, ರಾಜೇಶ್, ಶ್ರೀಧರ್, ಗೌತಮ್, ತೇಜ, ಇನ್ನೂ ಹಲವಾರು ಅಭಿಮಾನಿಗಳು ಹಾಜರಿದ್ದರು. అందరికీ నమస్కారం. ముఖ్యంగా ఆంధ్రప్రదేశ్ జనాలకి, ముఖ్యంగా పిఠాపురం జనాలకి, అక్కలకి, అన్నలకి మంచి వ్యక్తిని ఎన్నుకున్నందుకు అందరికీ పేరు పేరున థ్యాంక్స్ చెప్పాలి. మేము కర్ణాటక డిస్టిక్ చిల్లగడ తాలూకు గొర్మూరు గ్రామం నుంచి మాట్లాడుతున్నాము. మేము చిన్నప్పటి నుంచి జానీ పోస్ట్ ఫిలం జానీ తన ఇంకా మేము ఫ్యాన్స్. ఇప్పటికే కొద్ది ఏళ్ళుగా మేము అన్నయ్యని ఎలా చూడాలనుకున్నామో కొద్ది ఏళ్ళుగా ఈరోజు ఆ కనసు నాకు నెరవేరింది. పిఠాపురం ప్రజలకి ముఖ్యంగా థ్యాంక్స్ చెప్తున్నది. అన్నయ్య గెలిపించుకున్నారు పవన్ కళ్యాణ్, అన్నయ్యని గెలిపించుకునే దానికి పేరు పేరున అందరికీ, ముఖ్యంగా మీకు అందరికీ థ్యాంక్స్ చెప్పుకోవాలి. మేము కర్ణాటక, ముఖ్యంగా మేము కర్ణాటక ఇంకా థ్యాంక్స్ చెప్తున్నాం. జై జనసేన, జై జనసేన, జై జనసేన. కర్ణాటకదల్లి పునీత్ రాజ్ కుమార్, ఆంధ్రదల్లి పవన్ కళ్యాణ్, పవర్ స్టార్, జై జనసేన. ನಾವೆಲ್ಲ ಪಕ್ಷಿಗಳು ಈ ಇವತ್ತು ಪಿಠಾಪುರಂನಲ್ಲಿ ಮೆಜಾರಿಟಿಯಿಂದ ಗೆದ್ದಿದ್ದಾರೆ. ನಮಗೆ ಮುಂದಿನ ಇದರಲ್ಲಿ ಸಿ ಎಂ ಆಗಬೇಕೆಂದು ಆಸೆ ಆಗಿದೆ. ದಯವಿಟ್ಟು ಎಲ್ಲ ಅಭಿಮಾನಿಗಳು ಪವನ್ ಕಲ್ಯಾಣಿಗೆ ವೋಟ್ ಆಗಬೇಕೆಂದು ಮುಂದಿನ 5 ವರ್ಷಕ್ಕೆ ಕೇಳ್ತಾ ಇದ್ದೀನಿ. ನಾನು ಕರ್ನಾಟಕದಲ್ಲಿ ಶಿಡ್ಲಘಟ್ಟ ತಾಲೂಕು ಗೊರಮಡುಗು ಗ್ರಾಮದಲ್ಲಿ ಪ್ರದೀಪ್ ಎಂದು ಪವನ್ ಕಲ್ಯಾಣ್ ಫ್ಯಾನ್ ಆಗಿದ್ದೇನೆ. ದಯವಿಟ್ಟು ಎಲ್ಲರೂ ಪವರ್ ಸ್ಟಾರ್ ಅನ್ನ ಗೌರವಿಸಿ. ಜಗನ್ ತಾಲೂಕು ವಿಕಲಾಂಗ ಆಂಧ್ರ ಪ್ರದೇಶದ ಪಿಠಾಪುರಂನಲ್ಲಿ ಸುಮಾರು 70,000 ಮತಗಳ ಅಂತರದಿಂದ ಪವನ್ ಕಲ್ಯಾಣ್ ಅವರು ಒಂದು ಗೆಲುವನ್ನು ಸಾಧಿಸಿದ್ದಾರೆ. ಆ ಸಂಭ್ರಮವನ್ನು ಕರ್ನಾಟಕದ ಶಿಡ್ಲಘಟ್ಟ ಅಭಿಮಾನಿಗಳು, ಅದು ಗುರುಮಡುಗಿನಲ್ಲಿ ವಿಶೇಷವಾಗಿ ಪ್ರದೀಪ್ ಮತ್ತೆ ಆ ಚೇತನ್ ಮತ್ತೆ ಪೊಲೀಸ್ ತೇಜ್ ಕೊಂಡಪ್ಪ ಮತ್ತೆ ಗಂಗರಾಜು, ಗಜೇಂದ್ರ ಮತ್ತೆ ನರಸಿಂಹಮೂರ್ತಿ, ಮತ್ತೆ ಗೌತಮ್, ಬಾಲಾಜಿ, ಶ್ರೀರಾಮ್, ಜಗನ್ ಈಗಾಗ್ಲೇ ನಾವು ವೀಸಾ ಪಾಸ್ಪೋರ್ಟ್ ಎಲ್ಲ ಲಂಡನ್ ಕಳ್ಸಿಕೊಟ್ಟಿದ್ದೇವೆ. ಅದರಿಂದ ಈಗ ಸಂಭ್ರಮಾಚರಣೆ ಮಾಡುವಂತ ಸಂದರ್ಭ ಬಂದಿದೆ. ಪವನ್ ಕಲ್ಯಾಣ್ ರವರ 70,000 ಮತಗಳ ಅಂತರದಿಂದ ಗೆಲುವು ಹಾಗೂ ಅವರ ಒಂದು ಗೇಮ್ ಚೇಂಜರ್ ಆಗಿ ಸುಮಾರು 21 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿರ್ತಾರೆ. MP ಸ್ಥಾನಗಳಲ್ಲಿ 2 ಸ್ಪರ್ಧೆ ಮಾಡಿರ್ತಾರೆ. 100% ಅವರು ಗೆಲುವನ್ನು ಸಾಧಿಸಿ ಗೇಮ್ ಚೇಂಜರ್ ಆಗಿ ಇವತ್ತು ಒಂದು ಕೂಟಮಿ ಅಂತ ಹೇಳಿಬಿಟ್ಟು ಎಲ್ಲರನ್ನು ಒಂದಾಗಿ ಒಂದುಗೂಡಿಸಿ ಇವತ್ತು ಆಂಧ್ರ ಪ್ರದೇಶದಲ್ಲಿ ಪ್ರತ್ಯೇಕವಾಗಿ ಜಗನ್ ರವರನ್ನು ಕೇವಲ 10 ಸೀಟುಗಳಿಗೆ ಪರಿಮಿತ ಮಾಡಿ ಸುಮಾರು ವಿಜೃಂಭಣೆಯ ಗೆಲುವನ್ನು ಇವರು ಮಾಡಿಕೊಂಡಿರ್ತಾರೆ. ಆದ ಕಾರಣ ನಾವು ಅಭಿಮಾನಿಗಳು ಸಿನಿಮಾಗೆ ಪ್ಲಸ್ ಅವರ ಯಾವುದೇ ಒಂದು ನಿರ್ಧಾರ ತಗೊಂಡ್ರೆ ಅವರ ಅಭಿಮಾನಿಗಳು ಮತ್ತೆ ಫಾಲೋವರ್ಸ್ ಕೂಡ ಆಗಿರ್ತೀವಿ. ವಿಶೇಷವಾಗಿ ನಮ್ಮ ಯುವಕರ ಪ್ರದೀಪ ಖುಷಿನೇ, ಗೌತಮ್, ಅದೇ ನರಸಿಂಹಮೂರ್ತಿ ನಮ್ಮೂರಲ್ಲಿ PSPK ಫ್ಯಾನ್ ಅಂತ ಹೇಳಿದ್ರೆ ನರಸಿಂಹಮೂರ್ತಿ ಅಲಿಯಾಸ್ ಕುರ್ ನರಸಿಂಹ ಅಂತಾರೆ. ಯಾಕಂತ ಹೇಳಿದ್ರೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ, ಇವರೇ ಟ್ರೆಂಡ್ ಸೆಟ್ ಮಾಡಿದ್ರು. ಗುರುಮಡಗಲ್ಲಿ ಯಾರಾದ್ರೂ ಪವನ್ ಕಲ್ಯಾಣ್ ಫ್ಯಾನ್ ಯಾರಾದ್ರೂ ಆಗ್ಬೇಕಂದ್ರೆ ಇದು ಮತ್ತೆ ಕುಂಟಪ್ಪನ ಬಂದ್ಬಿಟ್ಟು ಜೈ ಭಾಸ್ಕರ್ ಅಂತ ಇದ್ದಾನೆ, ಜಗನ್ ಫ್ಯಾನ್ ಅಂತ ಅದಕ್ಕೆ ನಾವು ವಿಶೇಷವಾಗಿ ಇಲ್ಲಿ ಕೇಕ್ ಅಬ್ಸರ್ವ್ ಮಾಡ್ಬೋದು. ಪಿಠಾಪುರಂ ಎಂ ಎಲ್ ಎ ಗಾರಿ ತಾಲೂಕಾ ಗೊರಮಡುಗು ಬಾಯ್ಸ್ ಅಂತೆ. ಎಂತ ಅದ್ಭುತವಾದ ಒಂದು ಫ್ಯಾನ್ಸ್, ಎಂತ ಅದ್ಭುತವಾದ ಕೇಕ್ ಅನ್ನು ತಗೊಂಡ್ ಬಂದಿರ್ತಾರೆ ನಮ್ಮ ಹುಡುಗರು. ಬಹಳ ಖುಷಿಯಿಂದ ಸಂಭ್ರಮಾಚರಣೆ ಮಾಡ್ತಾ ಇರ್ತೀವಿ. ಈಗ ಇದನ್ನ ಇನ್ನಷ್ಟು ಊರುಗಳಿಗೆ ಪ್ರಚರಿಸಲಿ. ಕರ್ನಾಟಕದಲ್ಲಿ ಸಹ ಪವನ್ ಕಲ್ಯಾಣ್ ಒಂದು